ಇರಲಿಲ್ಲಮ್ಮ ಚಾ ನೋಡ್ಕೊಂತ ಎಲ್ಲಿ ಹೋಗಲ್ಲ ಬಿಡಿ ಬರ್ಲೇಬೇಕಾಗ ಅದಕ್ಕೆ ನಾನು ಕೇಳಿದ್ದು ಸ್ವಲ್ಪ ದೂರ ಇರಪ್ಪ ಹಿಂದೋಗ ನಿಮಗೇನ ಭಯ ಆಗಲ್ಲ ನನ್ ನಾನು ಡ್ರಿಪ್ ಹಾಕೋಣ ಅಂತ ಬಂದೆ ತೋಟಕ್ಕೆ ಸ್ವಲ್ಪ ಸ್ಪ್ರಿಂಕ್ಲರ್ ಹಾಕೋಣ ಅಂತ ಬಂದೆ. ಓಕೆ. ಒಂದು ಹೆಸರು ಗುಂಡಪ್ಪ ಗೌಡ. ಯಾವ ಗಾಜನೂರು? ಗಾಜನೂರು. ಕಾವ್ಯ ಗಾಜನೂರು ಮನೆ ಹೆಸರು ಕಾವ್ಯ. ನಿಮ್ಮ ಹೆಸರು? ಗುಂಡಪ್ಪ ಗೌಡ, ರಿಟೈರ್ಡ್ ಫಾರೆಸ್ಟ್. ಸರ್ ಏನಂತ ಹೇಳಿ ಸರ್? ನಾನು ಬಂದೆ ಬರ್ತಾ ಇದ್ದೆ ಬರ್ತಾರು ಎಕ್ದಮ್ ಎಡೆ ಬಿಟ್ಟು ಬಿಡಿ. ಯಾವುದು? ಕಾಳಿಂಗ್ ಸ್ವಲ್ಪ ಕಾಳಿಂಗ್ ಸ್ವಲ್ಪ ಕಾಳಿಂಗ್ ಸ್ವಲ್ಪ ನಾನು ಹಿಂದೆ ಹೋಗ್ಬಿಟ್ಟೆ. ಹಿಂದೆ ಹೋದವನು ತಕ್ಷಣ ಮನೆಗೆ ಹೋದೆ. ಮನೆಗೆ ಹೋಗ್ಬಿಟ್ಟು ನಿಮ್ ನಂಬರ್ ತಗೊಂಡೆ. ಇತ್ತು ನಿಮ್ದು? ಯಾರಿಗೆ? ಕಿರಣ್ ಅವ್ರ ನಂಬರ್. ಬೆಳೆಸಿದ್ರ ಗುರ್ತಿದ್ರ ಅರಣ್ಯ ಇಲಾಖೆ ಸಪೋರ್ಟ್ ಇಂದ ನಾವು ಬೆಳೆಯಕ್ಕೆ ಅವಕಾಶ ತುಂಬಾ ಇದೆ. ಕಿರಣ್ಗೆ ನಾನು ತಕ್ಷಣ ಫೋನ್ ಮಾಡಿದೆ. ಫೋನ್ ಮಾಡಿ ಹತ್ತು ಹದಿನೈದು ನಿಮಿಷದಲ್ಲಿ ಅವರು ಸೀದಾ ಇಲ್ಲಿ ಬಂದ್ರು. ವರ್ಷದೊಳಗೆ ನಾವು ಒಂದ್ ಎರಡು ಮೂರು ಕವರ್ ಆಗಿ ಅದು ಹೋಗುವಾಗ ಅಡ್ಡ ನಿಂತ್ಕೊಂಡ ತಕ್ಷಣ ಎಡೆ ಬಿಚ್ಚು. ಭಯ ಆಗದಾಗ ಎಡೆ ಬಿಚ್ಚೋದು. ಆದ್ರೂ ಕೂಡ ನಾವು ಭಯ ಪಡ್ಲಿಲ್ಲ. ಟೋಟಲಿ ಟೋಟಲಿ ಅದು ಎಲ್ಲೂ ಹೋಗ್ಬಾರ್ದು ಅಂತ ಮಾಡಿದಾಗ ತಕ್ಷಣ ಕಿರಣ್ ಅವರು ಬಂದ್ರು. ಕಿರಣ್ ಅವರು ಬಂದ್ರು ಅದನ್ನ ಹೇಳಿದ್ರು. ವೀಡಿಯೋ ಮಾಡ್ತೀನಿ ನಿಂತ್ಕೊಳ್ಳಿ. ನೀವು ಮಾಡಿದ್ದೀರಾ? ನಾನು ಫೋನ್ ಮಾಡಿ ಅರಣ್ಯ ಇಲಾಖೆಗೆ ತಿಳಿಸ್ದೆ. ಸಂತೋಷ್ ಅಣ್ಣ ಮತ್ತೆ ಸರ್ ನಿಮ್ಮ ಮಂಜುನಾಥ್ ಮತ್ತೆ ಮಹೇಶ್ ಅಣ್ಣ ಇವು ಅಲ್ವಾ ಗಾರ್ಡು ಮತ್ತೆ ಫಾರೆಸ್ಟ್ ಎಲ್ಲ ತಿಳಿಸಿದ ಮೇಲೆ ಇಂತ ಈ ನಿಮ್ಮ ಹೆಸರಣ್ಣ ಗುಂಡಪ್ಪ ಗೌಡ ಫಾರೆಸ್ಟ್ ಅವರು ಫಾರೆಸ್ಟ್ ಅವ್ರ ಮನೇಲಿ ಹಾವು ಬಂದಿದೆ ಕಾಳಿಂಗ ಅಂದಾಗ ಇವ್ರನ್ನೆಲ್ಲ ತಿಳಿಸಿ
ಅವ್ರ ಮುಖಾಂತರ ಬಂದಿದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಕಾಡಿಗೆ ಇವತ್ತು ಬಿಡ್ತಾ ಇದೀವಿ. ಓಕೆ, ಒಂದು 11-12 ಉದ್ದ ಇದೆ. ಇಲ್ಲ ಇಲ್ಲ, ಅಷ್ಟೇ. ಹೌದಾ? 11-12 ಇದೆ. ಹೆಚ್ಚಾಗಿ ಹಲವಾರು ಕಡೆ ವಿಡಿಯೋ ಫೋಟೋಸ್ ನೋಡಿರ್ತಾರೆ ಕೆಲವರು, ಕಾಳಿಂಗ ಹಿಡಿಯೋದು ಭಾಳ ಈಸಿ ಅನ್ಸುತ್ತೆ. ಆಮೇಲೆ ಒಂದು ಏಜ್ ಮೇಲೆ ಡಿಪೆಂಡ್ ಆಗ್ಬೋದು, ಮತ್ತೆ ಆರೋಗ್ಯದ ಮೇಲೆ, ಕಾಳಿಂಗದ ಹೆಲ್ತ್ ಹೆಂಗಿದೆ ಅದ್ರ ಮೇಲೆ ಡಿಪೆಂಡ್. ನೋಡಿ, ತುಂಬಾ ಸ್ಟ್ರಾಂಗ್ ಇದೆ. ಹೌದು, ಹಂಗಾಗಿ ನಾವು ಇದು ಅವ್ರು ನೋಡ್ತೀನಿ ಗೊತ್ತಾಯ್ತು ಅಂತ ಹೆಂಗ್ ಮ್ಯಾನ್ ಇದು. ಹೌದು ಹೌದು, ತುಂಬಾ ಸ್ಟ್ರಾಂಗ್ ಇದೆ. ಹಂಗಾಗಿ ಕಂಟ್ರೋಲ್ ಮಾಡಿ ಚಿಲ್ಲಕ್ಕದ್ದು ಜಸ್ಟ್ ನಾನು ಬಂದು ಮುಟ್ಟಬೇಕು ಅಷ್ಟೊತ್ತಿಗೆ ಎತ್ಬಿಡ್ತು ಎಡೆನ. ಏನೋ ಒಂದ್ ಒಳ್ಳೆ ತಕ್ಷಣ ನಾನು ಹಿಂದೆ ಗಾಜಿನಲ್ಲಿ ಸಂಬಂಧಪಟ್ಟಂಗೆ ದೇವಸ್ಥಾನಗಳು ತುಂಬಾ ಇದೆ. ಅದ್ರ ಸಮ್ಮುಖದಲ್ಲೇ ಈಗ ಹಿಡಿಯಂತ ಅವಕಾಶ ದೇವ್ರ ಶಕ್ತಿ ಕೊಟ್ಟಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಅರಣ್ಯಕ್ಕೆ ಮುಖಾಂತರ ಕಾಡಿ ಬರುವಂತ ವ್ಯವಸ್ಥೆ ಇವತ್ತು ಆಗ್ತಾ ಇದೆ. ಎಲ್ಲರಿಗೂ ಒಳ್ಳೇದು ಮಾಡಲಿ, ತುಂಬ ಖುಷಿ ಆಯಿತು. ಒಂದು ಒಳ್ಳೆ ರೀತಿಯಲ್ಲಿ ಹಿಡಿಯೋಂಥ ಅವಕಾಶ ನೀವು ಮಾಡಿಕೊಟ್ಟಿದ್ದಕ್ಕೆ ಅರಣ್ಯ ಇಲಾಖೆ ಸಮ್ಮುಖದಲ್ಲಿ ಹಿಡಿಯೋಂಥ ಅವಕಾಶ ಅವ್ರ ಕಡೆಯೂ ಆಗಿದೆ. ಹಂಗಾಗಿ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ. ಥ್ಯಾಂಕ್ ಯು, ಲಾಟ್ ಆಫ್ ಥ್ಯಾಂಕ್ಸ್. ಬಂದಿದ್ದಕ್ಕೆ ಭಾಳ ಧನ್ಯವಾದಗಳು. ಆಲ್ಮೋಸ್ಟ್ ನಾನು ಫೋನ್ ಮಾಡಿದಾಗ ಎಲ್ಲ ಅರಣ್ಯ ಇಲಾಖೆ ನಿಮ್ದಲ್ಲ, ದೇವ್ರ ಒಂದು ಶಕ್ತಿ ಕೊಟ್ಟಿದ್ದಾರೆ. ಹಂಗಾಗಿ ನೀವು ಅದನ್ನ ಸಿಗೋಂತ ಅವಕಾಶ ಇದೆ. ನಿಮ್ದು ಪ್ರಯತ್ನ, ಪ್ರಯತ್ನಕ್ಕೆ ಫಲ ಸಿಕ್ಕಿದೆ. ಓಕೆ, ಒಳ್ಳೇದಾಗಿ. ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್. ಇಲ್ಲ, ಏನ್ ಗೊತ್ತಾ, ಈ ವಾತಾವರಣದಲ್ಲಿ ಕೂಲ್ ಆಗಿದೆ, ಟೆಂಪರೇಚರ್ ಹೊರಗಡೆ ಬಿಸಿಲಿದೆ, ಎಲ್ಲ ಚಾನಲ್ ಇರ್ಬೋದು, ಹಳ್ಳಗಳಿರ್ಬೋದು, ಆಮೇಲೆ ದಟ್ಟ ಗುಡ್ಡಗಳಿದಾವೆ, ಕಾಡುಗಳಿದಾವೆ, ಎಲ್ಲ ಬಂದಿದೆ. ಓಕೆ, ಎಲ್ಲ ಬಂದಿದೆ ಅಷ್ಟೇ. ಥ್ಯಾಂಕ್ ಯು ಸರ್.